ಮನಮೋಹನ ಸ್ವಾಮಿ ಬಾವೇಗ ಮನಮೋಹನ ಬಾವೇಗ ಸ್ವಾಮಿ ಬಾವೇಗ ಪ್ರಭು ಬಾವೇಗ ಮನಮೋಹನ ರುಕ್ಮಿಣಿ ಹೃದಯವು ನಿನ್ನೆಡೆ ಧಾವಿಸಿತು ನುಡಿದಿದೆ ಕೊಳ್ಳಲು ವಿರಹದ ಗೀತೆಯ ನುಡಿದಿದೆ ಕೊಳ್ಳಲು ವಿರಹದ ಗೀತೆಯ ನುಡಿದಿದೆ ಕೊಳ್ಳಲು ವಿರಹದ ಗೀತೆಯ ನುಡಿದಿದೆ ಕೊಳ್ಳಲು ವಿರಹದ ಗೀತೆಯ ಪಲ್ಲವಿಯೇನು ನ ಹಾಡುವೆನು ಹಾಡುವೆನು ಪಲ್ಲವಿಯೇನು ನ ಹಾಡುವೆನು ಹಾಡುವೆನು ಬಾರನಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ರುಕ್ಮಿಣಿ ವಿಕಸಿತ ಸುಮಗಳ ಸುಮಕೋಂಬಲೆಯ ವಿಕಸಿತ ಸುಮಗಳ ಸುಮಕೋಮಲೆಯ ಆನಂದದ ನೆನಪು ಮೂಡಿರಲು ಆನಂದದ ನೆನಪು ಮೂಡಿರಲು ಭಾರತ ಸಮರ ರುಕ್ಮಿಣಿ ಭಾರತ ಸಮರ ಒದಗಿ ಬಂದಿಹುದೀಗ ಭಾರತ ಸಮರ ಒದಗಿ ಬಂದಿಹುದೀಗ ಭಾರತ ಸಮರ ಒದಗಿ ಬಂದಿಹುದೀಗ ಭಾರತ ಸಮರ ಒದಗಿ ಬಂದಿಹುದೀಗ ಅರುಹಲು ನಾನೆಂದು ಧಾವಿಸಿ ಬಂದೆನು ಅರುಹಲು ನಾನೆಂದು ಧಾವಿಸಿ ಬಂದೆನು ಬಾರನಿ ಬಾಮಿನಿ ರುಕ್ಮಿಣಿ ನಿನ್ನ ಪ್ರೇಮದ ಕರೆಯು ಕೇಳಿಸಿತು ಹೃದಯವು ನಿನ್ನೆಡೆ ಧಾವಿಸಿತು ರುಕ್ಮಿಣಿ ದೇವಿ ರುಕ್ಮಿಣಿ ಹಾಗಾದರೆ ಯುದ್ಧ ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯ ನಲಿಯುವುದೆಂದು.
ರುಕ್ಮಿಣಿ, ಉಪಾಯವಿಲ್ಲ ಪ್ರಿಯತಮೆ. ಯುದ್ಧವಿಂದು ಅನಿವಾರ್ಯ. ಆದರೆ ಇದು ಎಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಎಲ್ಲಿಯೂ ಆಗದ ಅಚಿಂತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವನ 11 ಅಕ್ಷೌಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೌಹಿಣಿ ಸೈನ್ಯದಳ. ಈ ಯುದ್ಧ ಮುಗಿದ ಮೇಲೆ ಈ ಮಾನವ ರಾಶಿಯಲ್ಲಿ ಅದೆಷ್ಟು ಜನರು ಜೀವಂತವಾಗಿ ಉಳಿಯುವರೋ ಏನು? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ ಪ್ರಿಯಸಿ. ಪ್ರಾಣೇಶ್ವರ, ರುಕ್ಮಿಣಿ, ಪ್ರಭು. ಸಮಾಧಾನ ಬೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತ. ರುಕ್ಮಿಣಿ, ಸಮಾಧಾನ ಬೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತ. ಸಮರದಂಡವೆಂದು ಧರಣಿ ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ. ರುಕ್ಮಿಣಿ, ಧರ್ಮರಾಜ ಸ್ಥಾಪನೆಗೆ ರುಕ್ಮಿಣಿ ದೇವಿ
ರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ ಧರ್ಮ ರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ ಕರ್ಮ ಭೂಮಿ ಭಾರತವು ಧನ್ಯವಾದುದೇ ಕಾಂತೆ ಧನ್ಯವಾದುದೇ ಕಾಂತೆ ಧನ್ಯವಾದುದೇ ಕಾಂತೆ ಧನ್ಯವಾದುದೇ ಭಯವಿದೇಕೆ ಶಾಂತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರಭು, ರುಕ್ಮಿಣಿ ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸಿ ಅಧರ್ಮದ ಆಕ್ರಮಣದಿಂದ ಧರ್ಮ ರೂಪುಗಿಡಲೇಕೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದೆ? ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರಿಯಸಿ. ಪುರಾತನದ ಹಳಿವೆ ನೂತನದ ಆವಿಷ್ಕಾರ ಯುದ್ಧವೆಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ಕ್ಷತ್ರಿಯ ಸ್ವಾಮಿ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿ. ದೃಷ್ಟಿ ಮಾತ್ರದಿಂದಲೇ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲಿನಿ. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಅದೇಕೆ ಸ್ವಾಮಿ? ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುಮುಖಿನ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವನ್ನು ಛೇದಿಸಿದವರ ತಾಯಿ ಮತ್ಯಾವ ಉಪಾಯವಿಲ್ಲ ಪ್ರಿಯಸಿ. ಆರ್ಯಾವರ್ತಕ್ಕೀಗ ಅಂತಹ ಅವಸ್ಥೆಯು ಉಂಟಾಗಿರುವುದು. ಅಭಿಮಾನ ಸೂರಿಯಿಂದ ಪ್ರಮುಕ್ತರಾದ ಕ್ಷತ್ರಿಯರ ನಾಡಿಗಳಲ್ಲಿ ರಕ್ತಾಧಿಕವು ಹೆಚ್ಚಾಗಿ ಅಧರ್ಮ ರೋಗದ ಹಂಕುರವು ಕಾಣಿಸಿರುವುದು. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರಿಯಸಿ. ಪ್ರಾಣೇಶ್ವರ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಯುದ್ಧವನ್ನು ನಿಲ್ಲಿಸು. ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು. ರುಕ್ಮಿಣಿ, ಈ ಘೋರ ಹತ್ಯಾಕಾಂಡ ನಿಲ್ಲಲಿ ಪ್ರಭು. ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು. ಆದರೆ ನನ್ನ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು ಪ್ರಿಯಸಿ. ಪ್ರಯತ್ನಿಸಿ ಸ್ವಾಮಿ, ಸಫಲವಾಗುವುದು. ರುಕ್ಮಿಣಿ, ನಯನ ಮನೋಗರಿಯ ಪ್ರಿಯ ಸುಂದರವದನೆ ನಯನ ಮನೋಗರಿಯ ನಯನ ಮನೋಗರಿಯ ಪ್ರಿಯ ಸುಂದರವದನೆ ನಯನ ಮನೋಗರಿಯ ಮಂದರ ಗಿರಿಧರ ನರಸಿದೆಯ ಮಾಯೆ ಮಂದರ ಗಿರಿಧರ ನರಸಿದಯ ಮಾಯೆ ಸಿಂಧು
ಸಿಂಧು ತಿಲಕ ಶ್ರೀ ಕಮಲಮುಖಿಯ ಸುಂದರಿಯ ಆನಂದದ ಸಿರಿಯ ಸಿಂಧು ತಿಲಕ ಶ್ರೀ ಕಮಲಮುಖಿಯ ಸುಂದರಿಯ ಆನಂದದ ಸಿರಿಯ ನಯನಮ್ಮ ನಾಗರಿಯ ಪ್ರಿಯ ಸುಂದರ ವದನ ನಯನಮ್ಮ ನಾಗರಿಯ ಮರ್ಮ ತಿಳಿದು ಬಾಳ್ವ ನಾನು ಧನ್ಯ ಪೂರ್ಣವತಾರಿಯೇ ನಿನ್ನ ಮರ್ಮ ತಿಳಿದು ಬಾಳ್ವ ನಾನು ಧನ್ಯ ಶ್ಯಾಮಲ ವರ್ಣನೆ ನಿನ್ನ ಗಂಧ ಪರಿಮಳವದರಿಸಿ ಮಂದಹಾಸದಿಂದ ಎನ್ನವರಿಸಿ ಗಂಧ ಪರಿಮಳವದರಿಸಿ ಮಂದಹಾಸದಿಂದ ಎನ್ನವರಿಸಿ ಮನಮಂದಿರದಳು ನೆಲೆಸಿ ಪ್ರಣಯಾನಂದದ ತಣಿರಸ ಬೀರುವ ಪ್ರಣಯಾನಂದದ ತಣಿರಸ ಬೀರುವ ಚೆಲುವಿನ ತಾರೆಯ ಫಲವನು ತೋರುತ್ತ ನಿಲುಕು ನೀಲಾಂಬರೇ ಚೆಲುವಿನ ತಾರೆಯ ಒಲವನು ತೋರೆಯ ತಿಳುಕು ನೀಲಾಂಬರೇ ಚೆಲುವಿನ ತಾರೆಯ ಒಲವನು ತೋರುತ್ತ ತಿಳುಕು ನೀಲಾಂಬರೇ ನಯನ ಮನೋಗರಿಯ ಪ್ರಿಯ ಸುಂದರ ವದನೆ ನಯನ ಮನೋಗರಿಯ ನಯನ ಮನೋಗರಿಯ ನಯನ ಮನೋಹರಿಯ ಧೀರ ನೆನಿಸುತ್ತೆ ದಾರುಣಿಯೊಳಗೆ ಧೀರ ನೆನಿಸುತ್ತೆ ದಾರುಣಿಯೊಳಗೆ ಸಾರಚರಿತ ಸಾಮ್ರಾಜ್ಯದ ಸಿರಿಯ ಸಾರಚರಿತ ಸಾಮ್ರಾಜ್ಯದ ಸಿರಿಯ ನಿರುದದಿ ಧರೆಯಳು ಮೆರೆಯುವೆನು
ನಿರುದದಿ ಧರೆಯಳು ಮೆರೆಯುವೆನ ಹರುಷ ತಾಳಿದೆನು ನಾ ಮನದು ಅತಿ ಮುದದ ಹರುಷ ತಾಳಿದೆನು ನಾ ಭುವನ ಭೀಕರ ಎನಿಸುತ್ತೆ ಧರೆಯಳು ಭುವನ ಭೀಕರ ಎನಿಸುತ್ತೆ ಧರೆಯಳು ಮೆರೆಯುವೆನ ಸಮಚಿತವೆನಿಸಿ ಮೆರೆಯುವೆನ ಸಮಚಿತವೆನಿಸಿ ಪರಮಾರ್ಥ ಸುಖ ಸಾರವ ಸೇರಿಸಿ ಪರಮಾರ್ಥ ಸುಖ ಸಾರವ ಸೇರಿಸಿ ನಿರುತದಿ ಧರೆಯಳು ಮೆರೆಯುವೆನ ಹರುಷ ತಾಳಿದೆನು ನಾ ಮನದೋಳು ಅತಿ ಮುದದೋಳು ಹರುಷ ತಾಳಿದೆನು ನಾ ಭುವನ ಭೀಕರ ಎನಿಸುತ್ತೆ ಧರೆಯಳು ಭುವನ ಭೀಕರ ಎನಿಸುತ್ತೆ ಧರೆಯಳು ಎಳೆಯುವೆನ ಸಮಚಿತವೆನಿಸಿ ಎಳೆಯುವೆನ ಸಮಚಿತವೆನಿಸಿ ಪರಮಾರ್ಥ ಸುಖ ಸಾರವ ಸೇರಿಸಿ ಪರಮಾರ್ಥ ಸುಖ ಸಾರವ ಸೇರಿಸಿ ನಿರುತದಿ ಧರೆಯಳು ಮೆರೆಯುವೆನ ನಿರುತದಿ ಧರೆಯಳು ಮೆರೆಯುವೆನ ಹರುಷ ತಾಳಿದೆನು ನಾ ಮನದೋಳು ಅತಿ ಮುದದೋಳು ಹರುಷ ತಾಳಿದೆನು ನಾ ಅಕ್ರೂರ ಈ ನಮ್ಮ ಮೊದಲಾದ ಬೆಳೆಗಳಲ್ಲಿ ಸಕಾಲಕ್ಕೆ ಸರಿಯಾಗಿ ಹೋಮ ನೇಮಗಳಿಂದಲೂ ಶ್ರೀ ಪರಶಿವನ ಅನುಗ್ರಹದಿಂದಲೂ ಹಾಗೂ ನನ್ನ ತಮ್ಮನಾದ ಶ್ರೀಹರಿಯ ಕೃಪೆಯಿಂದಲೂ ಸಕಾಲಕ್ಕೆ ಸರಿಯಾಗಿ ಮಳೆ ಬೆಳೆಗಳನ್ನು ಹೊಂದಿ ಸುಖ ಸಂತೋಷದಿಂದ ಆನಂದಿರುವರೆ ಆ ವಿಚಾರವನ್ನು ತಿಳಿಸಿ. ಆಗಬಹುದು ಮಹಾಪ್ರಭು. ಆಲಿಸೈ ಪ್ರಭೋ ಅಕ್ರೂರ ರಾಜ್ಯದ ಪರಿಯಲು ಆಲಿಸೈ ಪ್ರಭೋ. ಮಹಾಪ್ರಭು ಅಕ್ರೂರ ಆಲಿಸೈ ಪ್ರಭೋ ರಾಜ್ಯದ ಪರಿಯಲು ಆಲಿಸೈ ಪ್ರಭೋ ರಾಜ್ಯದ ಪರಿಯಲು ಆಲಿಸೈ ಪ್ರಭೋ. ಅಕ್ರೂರ ಕಾಲ ಕಾಲಕ್ಕೆ ಮಳೆಗಳು ಬೀಳುವುದೇ ಅಕ್ರೂರ ಕಾಲ ಕಾಲಕ್ಕೆ ಮಳೆಗಳು ಬೀಳುವುದೇ ಕಾಲ ಕಾಲಕ್ಕೆ ಮಳೆಗಳು ಬೀಳುವುದೇ ಕ್ಷೇಮದಿಂದ ಪ್ರಜೆಗಳು ಕ್ಷೇಮದಿಂದ ಪ್ರಜೆಗಳು ಕಾಲ ಕಳೆಯುತ್ತಿಯರು ರಾಜ್ಯದ ಪರಿಗಳು ಪ್ರಭೋ ರಾಜ್ಯದ ಪರಿಗಳು ಪ್ರಭೋ ಪ್ರಭುವೇ ಶಿವನ ಅನುಗ್ರಹದಿಂದ ಕಾಲಕ್ಕೆ ಮಳೆಗಳು ಬೀಳುವುದೇ ಪ್ರಭುವೇ ರಾಜ
ಮಳೆಗಳು ಬೀಳುತ್ತೆಯೇ ಕಾಲಕ್ಕೆ ಮಳೆಗಳು ಬೀಳುತ್ತೆಯೇ ಕ್ಷೇಮದಿಂದ ಪ್ರಜೆಗಳು ಕ್ಷೇಮದಿಂದ ಪ್ರಜೆಗಳು ಕಾಲ ಕಳೆಯುತ್ತಿದ್ದರು ರಾಜದ ರಾಜದ ಪ್ರಭುವೇ ಪ್ರಭುವೇ ಶಿವನ ಅನುಗ್ರಹದಿಂದ ನಿಮ್ಮ ಕೃಪಾ ಕಟಾಕ್ಷದಿಂದ ಪ್ರಜೆಗಳೆಲ್ಲರೂ ಸುಕ್ಷೇಮದಿಂದಿರುವರು. ಮತ್ತೇನಪ್ಪನೇ ಮಹಾಪ್ರಭು? ಭಲೇ ಕ್ರೂರ, ನಿನ್ನ ಹಂದವಾದ ನುಡಿಗಳನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ನಿನ್ನ ಬೀಡದಲ್ಲಿ ಕುಳಿತುಕೋ. ಆಗಬಹುದು ಮಹಾಪ್ರಭು. ಕೃತವರ್ಮ, ಆ ಪ್ರಭು. ಬೇಳು ಸೈನ್ಯಾಧಿಪ ವಿವರವ ಬೇಳು ಸೈನ್ಯಾಧಿಪ ಬೇಳು ಸೈನ್ಯಾಧಿಪ ವಿವರವ ಬೇಳು ಸೈನ್ಯಾಧಿಪ ಸೈನ್ಯದ ಪರಿಯನ್ನು ಬರದಳು ಹೊರಹ ಸೈನ್ಯದ ಪರಿಯನ್ನು ಬರದಳು ಹೊರಹ ಮಾಜದ ಎಣ್ಣೆಯ ಸನ್ನಿಧಿಯೊಳಗೆ ಮಾಜದ ಎಣ್ಣೆಯ ಸನ್ನಿಧಿಯೊಳಗೆ ಸೌರ್ಯದಿ ಬಾಳ್ವದ ಎಮ್ಮಯ ಸೈನ್ಯವು ಸೌರ್ಯದಿ ಬಾಳ್ವದ ಎಮ್ಮಯ ಸೈನ್ಯವು ಬೇಳು ಸೈನ್ಯಾಧಿಪ ವಿವರವ ಬೇಳು ಸೈನ್ಯಾಧಿಪ ವಿಭವಕ್ಕಿಂತ ಮಿಗ ವಿಭವಕ್ಕೆ ಸಾಟಿ ವಿಭವಕ್ಕಿಂತ ಮಿಗ ವಿಭವಕ್ಕೆ ಸಾಟಿ ತ್ರಿಭುವನದೊಳಗೆ ಸಮನಾರಿಯರು ತ್ರಿಭುವನದೊಳಗೆ ಸಮನಾರಿಯರು ಸೌರ್ಯದಿ ಬಾಳ್ವದ ಎಮ್ಮಯ ಸೈನ್ಯವು ಸೌರ್ಯದಿ ಬಾಳ್ವದ ಎಮ್ಮಯ ಸೈನ್ಯವು ಬೇಳು ಸೈನ್ಯಾಧಿಪ ವಿವರವ ಬೇಳು ಸೈನ್ಯಾಧಿಪ ಕೃತವರ್ಮ, ಜಗತ್ತಿನ ರಾಜಾದಿರಾಜರು ತಮಗೆ ಎದರಿ ಸಕಾಲಕ್ಕೆ ಸರಿಯಾಗಿ ಕಪ್ಪ ಕಾಣಿಕೆಗಳನ್ನು ತಂದೊಪ್ಪಿಸಿ ನಮಗೆ ವಿಧೇಯರಾಗಿ ಬಾಳುತ್ತಿರುವರೆ ಆ ವಿಚಾರವನ್ನು ತಿಳಿಸಿ. ಅಪ್ಪಣೆ ಮಹಾಪ್ರಭು. ದೊರದೋಳ್ ವೈರಿಗಳ ಶಿರವ ಮಹಾಪ್ರಭು. ದುರದೋ ವೈರಿಗಳ ಶಿರವ ಖಂಡಿಸಿ ಜವದೊಳಗೆ ಪರಿದೋಡುವ ಪರಿದೋಡುವ ಮಾರ್ಫಲವ ಕರಿಕೆ ಸರಿ ಎಂದದು ಚೆಂಡೋಡುವೆನು ರೇವತಿ ಪತಿ ಕೇಳೈ ಬಲಭದ್ರ ದೇವ ಹಾರಿಸುವೆನು ತಲೆ ಸಾರಿ ಬಲಿ ಕೊಡುವೆ ರಣಜಲ ಮಾಡಿ ಬಲಿ ಕೊಡುವೆ ರಣಜಲ ಮಾಡಿ ಹಾರಿಸುವೆನು ತಲೆ ಸಾರಿ ಹಾರಿಸುವೆನು ತಲೆ ಸಾರಿ ಹಾರಿಸುವೆನು ತಲೆ ಸಾರಿ ಬಲಭದ್ರ ದೇವ ಹಾರಿಸುವೆನು ತಲೆ ಸಾರಿ ಬಲಿ ಕೊಡುವೆ ರಣಜಲ ಮಾಡಿ ಬಲಿ ಕೊಡುವೆ ರಣಜಲ ಮಾಡಿ ಹಾರಿಸುವೆನು ತಲೆ ಸಾರಿ ಹಾರಿಸುವೆನು ತಲೆ ಸಾರಿ ಹಾರಿಸುವೆನು ತಲೆ ಸಾರಿ ದುರುಳರ ಉದರವ ಮರದಲ್ಲಿ ಸೀಳಿ ತರುಚರ ಸೈನ್ಯವ ಕೊಲ್ಲುವೆನು ದುರುಳರ ಉದರವ ಮರದಲ್ಲಿ ಸೀಳಿ ತರುಚರ ಸೈನ್ಯವ ಕೊಲ್ಲುವೆನು ಗಡಗಡ ನಡುಗಿಸಿ ಮನುಜರ ಭರದೆ
ಗಡಗಡ ನಡುಗಿಸಿ ಮನುಜರ ಭರತಿ ಅರುಷದಿ ಬಾಳುವೆ ಧರೆಯೊಳಗೆ ಅರುಷದಿ ಬಾಳುವೆ ಧರೆಯೊಳಗೆ ಅರುಷದಿ ಬಾಳುವೆ ಧರೆಯೊಳಗೆ ಆರಿಸುವೆನು ತಲಸಾರಿ ಬಲಿ ಕೊಡುವೆ ರಣಜಲ ಮಾಡಿ ಬಲಿ ಕೊಡುವೆ ರಣಜಲ ಮಾಡಿ ಆರಿಸುವೆನು ತಲಸಾರಿ ಆರಿಸುವೆನು ತಲಸಾರಿ ಆರಿಸುವೆನು ತಲಸಾರಿ. ಬಲಭದ್ರದೇವ ಧರ್ಮ ಅಖಂಡ ಭುಜಬಲ ಪರಾಕ್ರಮಿಗಳು ತ್ರಿಲೋಕ ವಿಖ್ಯಾತ ಚಕ್ರವರ್ತಿಗಳಾದ ನಿಮ್ಮ ನಾಮಾಂಕಿತವನ್ನು ಕೇಳಿದ ಕೂಡಲೇ ಯಕ್ಷ ರಾಕ್ಷಸ ಗರುಡ ಗಂಧರ್ವ ಕಿನ್ನರ ಕಿಂಪುರುಷರ ಆದಿಯಾಗಿ ಈ ಭುವನ ಬ್ರಹ್ಮಾಂಡಗಳು ಗಡ ಗಡ ಗಡನೆ ನಡುಗುತ್ತಿರುವುದಲ್ಲದೆ ಸುರರ ಲೋಕವನ್ನು ಸೂರೆಗೈಯಲು ಸಕಲ ಸಿದ್ಧತೆಯನ್ನು ಏರ್ಪಡಿಸಿ ತಮ್ಮ ಮೇಲೆ ದಂಡೆತ್ತಿ ಬರುವ ವೈರಿಗಳ ರುಂಡಮುಂಡಗಳನ್ನು ರಣರಂಗದಲ್ಲಿ ಚೆಂಡಾಡಿ ಎಲ್ಲೆಲ್ಲೂ ದಿಗ್ವಿಜಯವನ್ನೇ ಸಾಧಿಸಿ ವಿಜಯ ಧ್ವಜ ಪತಾಕೆಯನ್ನು ಆರಿಸಿ ತಮ್ಮ ಬಾಹುಬಲದ ಪ್ರಚಂಡ ಕೀರ್ತಿಯನ್ನು 3 ಲೋಕಗಳಲ್ಲಿಯೂ ಬೆಳಗಿಸುತ್ತಿರುವೆನು ಪ್ರಭು, ಬೆಳಗಿಸುತ್ತಿರುವೆನು. ಭಲೆ ಅಕ್ರೂರ ಕುತೂಹಲಮಾದಿಗಳೇ, ನಿಮ್ಮ ಪರಾಕ್ರಮದ ನುಡಿಗಳನ್ನು ಕೇಳಿ ನನ್ನ ಮನಸ್ಸಿಗೆ ಬಹಳ ಪರಮಾನಂದವಾಯಿತು. ಭಲೆ ಮೆರವೆದರೆಯೋ ಹರುಷದಿ ಜಯವನ್ನು ಸಾಧಿಸಿ ಮೆರವೆ ಭಲೆ ಮೆರವೆದರೆಯೋ ಭಲೆ ಮೆರವೆದರೆಯೋ ಹರುಷದಿ ಜಯವನ್ನು ಸಾಧಿಸಿ ಮೆರವೆ ಭಲೆ ಮೆರವೆದರೆಯೋ ಘನ ವೈಭವದಿ ರಾಜವನಾಳ್ವೆ ಘನ ವೈಭವದಿ ರಾಜವನಾಳ್ವೆ ಗಿರಿ ಸಂಪದಗೆ ಮಿಗಿಲಿನ್ನಾರು ಗಿರಿ ಸಂಪದಗೆ ಮಿಗಿಲಿನ್ನಾರು ದರೆಯಳು ಮೆರೆಯುವೆ ಧೀರನ ತೆರದಲ್ಲಿ ದರೆಯಳು ಮೆರೆಯುವೆ ಧೀರನ ತೆರದಲ್ಲಿ ಭಲೆ ಮೆರವೆದರೆಯೋ ಹರುಷದಿ ಜಯವನ್ನು ಸಾಧಿಸಿ ಮೆರವೆ ಭಲೆ ಮೆರವೆದರೆಯೋ ಭಲೆ ಮೆರವೆದರೆಯೋ ಭಲೆ ಮೆರವೆದರೆಯೋ ಭಲೆ ಅಕ್ರೂರ ಕುತೂಹಲಮಾದಿಗಳೇ, ನಿಮ್ಮನ್ನು ಹೊಂದಿದ ನಾನೇ ಪರಮ ಭಾಗ್ಯಶಾಲಿಯು. ನಿಮ್ಮ ಬೀಡದಲ್ಲಿ ಕುಳಿತುಕೊಳ್ಳಿ. ಮಹಾಪ್ರಭು, ಏನಪ್ಪಡೆ ಚಕ್ರವರ್ತಿಯಾದ ದುರ್ಯೋಧನ ಸಾರ್ವಭೌಮನು ಏನು ಅಸ್ತಿನಾವಧಿಯ ಚಕ್ರವರ್ತಿಯಾದ ದುರ್ಯೋಧನ ಸಾರ್ವಭೌಮನು ಬರ್ತಿರುವನಿ? ಬಹಳ ಸಂತೋಷ. ಆದ ನನ್ನ ಉಚಿತ ಮರ್ಯಾದೆಯೊಂದಿಗೆ ಬರಮಾಡಿ. ವಂದಿಸುವೆನು. ದುರ್ಯೋಧನ, ಅದರಿಗೆ ಮಂಗಳವಾಗಲಿ. ಈ ಪೀಠದಲ್ಲಿ ಕುಳಿತುಕೋ. ಯಾರಲ್ಲಿ ರಾಜನರ್ತಕಿಯರನ್ನು ಬರಮಾಡಿ. ಏನಿ ಮಹಾನಂದವೇ ಏನಿ ಮಹಾನಂದವೇ ಓ ಭಾಮಿನಿಗೆ ನೀ ಸಂಭ್ರಮದಂದವೇ ಬಲು ಚಂದವೇ ಏನಿ ಮಹಾನಂದವೇ ಓ ಭಾಮಿನಿಗೆ ನೀ ಸಂಭ್ರಮದಂದವೇ ಬಲು ಚಂದವೇ ಏನಿ ಮಹಾನಂದವೇ ಏನಿ ವೃತ ಮೋದ ಏನಿ ಮೌರಜನಾದ ಏನಿ ಜೀವೋನ್ಮಾದ ಏನಿ ವಿನೋದ ದುರ್ಯೋಧನ, ಏನಿ ವೃತ ಮೋದ ಏನಿ ಮೌರಜನಾದ ಏನಿ ಜೀವೋನ್ಮಾದ ಏನಿ ವಿನೋದ ಏನಿ ಮಗನಂದವೇ ಓ ಭಾಮಿನಿಗೆ ನೀ ಸಂಭ್ರಮದಂದವೇ ಬಲು ಚಂದವೇ ಏನಿ ಮಗನಂದವೇ ಆ ದುರ್ಯೋಧನ,
ಅಕ್ರೂರ ಕುತೋನ್ಮಾದಿಗಳೇ ಗೆಜ್ಜೆಯ ಶಿರಕೆತ್ತಿ ತಾಳೆಗೊಲಿಂ ಕಟ್ಟಿ ತಕ್ಕಿಟ ದಿಮಿಗಿಟ ತಕ ಜನುರೆನಿಸಿ ಗೆಜ್ಜೆಯ ಶಿಲೆಗೆಟ್ಟಿ ತಾಳೆಗೊಲಿಂ ಕಟ್ಟಿ ತಕ್ಕಿಟ ದಿಮಿಗಿಟ ತಕ ಜನುರೆನಿಸಿ ಕುಕ್ಕುತೆ ಚರಣವ ಕುಳುಕುದೆ ಕಾಯವ ಯಾಧವಾಧಿಪತಿ ಆ ಗಜ್ಜೆಯ ಶಿರಕೆತ್ತಿ ತಾಳೆಗೊಲಿಂ ಕಟ್ಟಿ ತಕ್ಕಿಟ ದಿಮಿಗಿಟ ತಕ ಜನುರೆನಿಸಿ ಕುಕ್ಕುತೆ ಚರಣವ ಕುಳುಕುದೆ ಕಾಯವ ಕುಕ್ಕುತೆ ಚರಣವ ಕುಲುಕುದೆ ಕಾಯವ ತಕ್ಕಿದ ಕುಣಿತವ ಕುಣಿವನಿಗೆಲೆ ಬಾಲೆ ತಟ್ಟುದೆ ಕುಣಿತವ ಕುಣಿವನಿಗೆಲೆ ಬಾಲೆ ಏನಿ ಗಮದನಿಸ ಏನಿ ಸಗಮದಸ ಏನಿ ಮಗಾನಂದವೇ ಓ ಭಾಮಿನಿ ಏನಿ ಸಂಭ್ರಮದಂದವೇ ಬಲು ಚಂದವೇ ಏನಿ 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 ಮಗಾನಂದವೇ ಏನಿ ಮಗಾನಂದವೇ ಏನಿ ಮಗಾನಂದವೇ ಏನಿ ಮಗಾನಂದವೇ ದುರ್ಯೋಧನ, ಗುರುದೇವ, ಹಸ್ತಿನಾವತಿಯಲ್ಲಿ ಎಲ್ಲರೂ ಕ್ಷೇಮವೇ? ನಿಮ್ಮ ಆಶೀರ್ವಾದ ಬಲದಿಂದ ಎಲ್ಲರೂ ಕ್ಷೇಮದಿಂದಿರುವ ಗುರುದೇವ. ಹಾಗೂ ನೀನು ಬಂದ ಸಮಾಚಾರವೇನು? ಗುರುದೇವ, ಈಗ ಪಾಂಡವರು ನಮಗೂ ಮಾರ್ಗವ ಕಾಲಿಚ್ಚಿನಂತೆ ಯುದ್ಧವು ಸಂಘಟಿತವಾಗಿರುವುದು. ಅದರಲ್ಲಿ ನೀವು ನಮ್ಮ ಪಕ್ಷ ವಹಿಸಬೇಕೆಂದು ಕಾನ್ಸಲ್ ಬಂದಿಗೆ ಬಂದರು ಗುರುದೇವ. ದುರ್ಯೋಧನ, ನೀನು ಕೃಷ್ಣನ ಬಳಿಗೆ ಹೋದ ವಿಚಾರವೇನಾಯಿತು? ಆಗುವುದೇನು ಗುರುದೇವ? ವಾಸುದೇವನು ಪಾಂಡವರ ಪಕ್ಷವನ್ನು ವಹಿಸಿದನು. ಅಂದರೆ ಈ ಯುದ್ಧದಲ್ಲಿ ಸತ್ರಾಂತರಿಸುವೆಂದು ಕೃಷ್ಣನು ವಾಗ್ದಾನಿತ್ತಿರುವನು. ದುರ್ಯೋಧನ, ಗುಪ್ತವಾಗಿ ಹೋಗಿ ಈ ಕಾರ್ಯವನ್ನು ಮಾಡಿಕೊಂಡು ಬಂದಿದ್ದು ಒಳ್ಳೆಯದೇ ಆಯಿತು. ಆದರೆ ಕೃಷ್ಣನೇ ಬೇರೆ, ನಾನೇ ಬೇರೆಯಾದ ಸಂಗತಿಯು ಅಸಂಗತವಾಯಿತಲ್ಲ. ಗುರುದೇವ, ನಾನೇನೋ ಬಹು ರಹಸ್ಯವಾಗಿ ಕೃಷ್ಣನ ಬಳಿಗೆ ಹೋಗಿದ್ದೆನು. ಆದರೆ ಆ ವಿಷಯವು ಆ ಪಾಂಡವರಿಗೆ ಹೇಗೆ ತಿಳಿಯುತ್ತೋ ಕಾಣೆ. ಆ ಸಮಯಕ್ಕೆ ಅರ್ಜುನ ಅಲ್ಲಿಗೆ ಬಂದನು ಗುರುದೇವ. ದುರ್ಯೋಧನ, ಕೃಷ್ಣನು ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡಲೆಂಬ ಮಾತನ್ನು ಸ್ಥಿರಪಡಿಸಿಕೊಂಡು ಬಂದಿರುವೆ ತಾನೆ? ಸ್ಥಿರವಹಿಸಿಕೊಂಡು ಬಂದರು ಗುರುದೇವ. ಬಲೆ ದುರ್ಯೋಧನ, ಹಾಗಾದರೆ ಜಯವು ಖಂಡಿತ. ಮೊದಲ ದೇಶಾಧಿಪತಿಯಾದ ಶಲ್ಯನನ್ನು ನಿನ್ನ ಸೈನ್ಯಕ್ಕೆ ಬಲಪಡಿಸಿಕೊ. ಕೃತವರ್ಮನನ್ನು ಸೈನ್ಯ ಸಮೇತ ಜೊತೆಯಲ್ಲಿಯೇ ಕರೆದುಕೊಂಡು ಹೋಗು. ಆದರೆ ನಾನು ಬರುವ ತನಕ ದಳಪತಿಯ ವಿಚಾರವನ್ನು ಮಂತ್ರಾಲೋಚನೆಗೆ ತರಬೇಡ. ಹೋಗಿ ಬಾ ವೀರವರ, ಅದರಿಗೆ ಶುಭವಾಗಲಿ. ಆಗಬಹುದು ಗುರುದೇವ. ಕೃಷ್ಣನನ್ನು ನನ್ನ ಪ್ರಿಯ ಬಂಧುವಿನಂತೆ ಆಲಿಂಗಿಸಲು ಹೋದರೆ ಆತನು ಪಾಂಡವರ ಪಕ್ಷವನ್ನು ವಹಿಸಿದನಲ್ಲ, ಇನ್ನು ಪಾಂಡವರ ಗತಿ ಅಧೋಗತಿ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ.
ತಾತ ಭೀಷ್ಮ ಜಾತ ತಾತ ಭೀಷ್ಮ ಜಾತ ದ್ರೋಣ ಅಶ್ವತ್ಥಾಮರು ಕರ್ಣ ಸಕುನಿ ಸೈನ್ಯ ಬಹು ವೀರ ಯೋಧರು. ತಾತ ಭೀಷ್ಮ ಜಾತ ದ್ರೋಣ ಅಶ್ವತ್ಥಾಮರು ಕರ್ಣ ಸಕುನಿ ಸೈನ್ಯ ಬಹು ವೀರ ಯೋಧರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಪಡೆದ ಹಿಂದೂ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ನಂದು ಪಾಂಡವ ಸೈನ್ಯ. ಕೃಷ್ಣನಿಂದು ಪಡೆದ ಹಿಂದೂ ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ನಂದು ಪಾಂಡವ ಸೈನ್ಯ. ಇದು ಧರ್ಮ ಕ್ಷೇತ್ರ, ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಭೀಮನನ್ನು ಒದಿಸಿ ಬಿಡುವ ನನ್ನ ತಮ್ಮನು, ಪಾರ್ಥನನ್ನು ಒದಿಸಿ ಬಿಡುವ ವೀರಗಣ್ಣನು. ಭೀಮನನ್ನು ಒದಿಸಿ ಬಿಡುವ ನನ್ನ ತಮ್ಮನು, ಪಾರ್ಥನನ್ನು ಒದಿಸಿ ಬಿಡುವ ವೀರಗಣ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗೆ ಇದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ವಾದ ವಿನೋದ ಒದಗಿತು ಎನಗೆ, ವಾದ ವಿನೋದ ಒದಗಿತು ಎನಗೆ. ಹದಮರ ಜಯಿಸುವೆ ವಿಧ ವಿಧದಿಂದಲೇ, ಹದಮರ ಜಯಿಸುವೆ ವಿಧ ವಿಧದಿಂದಲೇ. ಪರಮ ಸುಖದಲ್ಲಿ ಮೆರೆಯುವೆ ನಾನು, ಪರಮ ಸುಖದಲ್ಲಿ ಮೆರೆಯುವೆ ನಾನು. ಸಮರ ಎನಗೆ ಈದರೆಯೊಳಗೆ, ಸಮರ ಎನಗೆ ಈದರೆಯೊಳಗೆ. ದೈವ ಸಾಧಿಸಿ ಮೆರೆಯುವೆನು, ದೈವ ಸಾಧಿಸಿ ಮೆರೆಯುವೆನು. ವಾದ ವಿನೋದ ಒದಗಿತು ಎನಗೆ, ವಾದ ವಿನೋದ ಒದಗಿತು ಎನಗೆ, ಒದಗಿತು ಎನಗೆ. ಹರಮ ಪಾಂಡವರ ಮದವನ್ನು ಮುರಿದು, ಹರಮ ಪಾಂಡವರ ಮದವನ್ನು ಮುರಿದು. ದಯದಳು ಕೀರ್ತಿಯ ತೋದಿಸಿ ಮೆರುವೆ, ದಯದಳು ಕೀರ್ತಿಯ ತೋದಿಸಿ ಮೆರುವೆ. ಗಟ್ಟಿಸಿ ರಕ್ತವ ಇಗ್ಗುವೆ ಬರದಳು, ಗಟ್ಟಿಸಿ ರಕ್ತವ ಇಗ್ಗುವೆ ಬರದಳು. ಕೊಕ್ಕದ ರಣದಳು ಜಯಿಸುವೆನೋ, ಕೊಕ್ಕದ ರಣದಳು ಜಯಿಸುವೆನೋ. ವಾದ ವಿನೋದ ಒದಗಿತು ಎನಗೆ, ಒದಗಿತು ಎನಗೆ, ಒದಗಿತು ಎನಗೆ. ಇದೇ ತಕ್ಕ ಸಮಯ. ಸೊಕ್ಕಿನಿಂದ ಮೆರೆಯುತ್ತಿರುವ ಆ ಪಾಂಡವರ ಉಂಡಮಂಡಗಳನ್ನು ಚೆಂಡಾಡಲು ತಕ್ಕ ಸಮಯವೇ ಒದಗಿ ಬಂದಿರುವುದು. ಎಲೆಯಲೆ ಹೋ ಭೀಮ,
ನಿನ್ನ ಗರ್ವದ ಬೇರನ್ನು ಕಿತ್ತು ಬಿಸಾಡಲು ತಕ್ಕ ಸಮಯವನ್ನೇ ಕಾಯ್ದಿದ್ದ ನನಗೆ ಹುಲಿಯ ಬಾಯಿಗೆ ಕಾಡು ಪ್ರಾಣಿಗಳು ಸಿಕ್ಕಿದಂತೆ ಈ ನನ್ನ ಹಲಾಯದಿಂದ ನಿಮ್ಮ ರುಂಡ ಗುಂಡಗಳನ್ನು ಬೆಂಬಡಿಸದೆ ಹೋದರೆ ನಾನು ಹಲಧರಣೆಯೇ ಅಲ್ಲ. ಆಹಾ, ಇದೇನಿದು? ಈ ಗೋವು ವನವನ್ನು ಹಾಳು ಮಾಡಿದಲ್ಲದೆ ನನ್ನನ್ನೇ ಹಿಂಬಾಲಿಸ್ತಿರವಲ್ಲ. ಇರಲಿ, ಒಂದು ಸಣ್ಣ ಕಲ್ಲಿಂದ ಹೊಡೆದು ಓಡಿಸುವೆನು. ಏ ಗೋವೆ, ದೂರ ಹೋಗು. ಆಹಾ, ಇದೇನಿದು? ನಾನು ಒಂದು ಸಣ್ಣ ಕಲ್ಲಿಂದ ಹೊಡೆದ ಮಾತ್ರಕ್ಕೆ ಈ ಗೋವು ಪ್ರಾಣವನ್ನೇ ಬಿಟ್ಟಿದ್ದಲ್ಲ. ಕೃಷ್ಣ, ಎಲ್ಲಿರುವೆ? ಬೇಗ ಬಾ. ಅಣ್ಣ, ಇದೋ ನಿನಗೆ ನಮಸ್ಕರಿಸುವೆನು. ಕೃಷ್ಣ, ನನಗೆ ಮಂಗಳವಾಗಲಿ. ಅಣ್ಣ, ನನ್ನನ್ನು ಇಷ್ಟೊಂದು ಆತರದಿಂದ ಕರೆಯಲು ಕಾರಣವೇನಣ್ಣ? ಕೃಷ್ಣ, ವಿಚಾರವನ್ನು ಏನೆಂದು ಹೇಳಲಿ? ಏಕೆ, ಏನಾಯ್ತಣ್ಣ? ಕೃಷ್ಣ, ಕಟ ಗೋಜವ ಮಾಡಿ ಪಾಪಗೆ ಗುರಿಯಾದೆ, ಅಯ್ಯೋ ಮೋಸಗೆ ಒಳಗಾದೆ. ಕಟ ಗೋಜವ ಮಾಡಿ ಪಾಪಗೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಕೃಷ್ಣ, ಘೋರಾರಣ್ಯದಿ ಗೋಮಾದಯನು ಕೊಂದೆನು ನಾನು ಕೋಪದಲ್ಲಿ. ಘೋರಾರಣ್ಯದಿ ಗೋಮಾದಯನು ಕೊಂದೆನು ನಾನು ಕೋಪದಲ್ಲಿ. ಕೊಂದ ಪಾಪವ ಪರಿಹರಿಸುವ ಬಗೆ, ಕಾಣೆನು ಧರೆಯೊಳಗೆ, ಅಯ್ಯೋ ಕಾಣೆನು ಧರೆಯೊಳಗೆ. ಕಟ ಗೋ ಅತ್ಯವ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಮೋಸಕ್ಕೆ ಒಳಗಾದೆ. ಕೃಷ್ಣ, ಅಣ್ಣ, ಈ ಗೋಹತ್ಯೆ ಪಾಪಕ್ಕೆ ಯಾವುದೋ ಒಂದು ಉಪಾಯವನ್ನು ತಿಳಿಸು. ಏನು ಅಣ್ಣ, ಗೋಹತ್ಯೆ ಮಾಡಿದೆಯಾ? ಗೋಹತ್ಯೆ, ಶ್ರೀಹತ್ಯೆ, ಶಿಶುಹತ್ಯೆ ಇವು ಮಹಾ ಪಾಪಕರವಲ್ಲವೇನಣ್ಣ? ಗೋಪಾಲಕದರಾದ ನಾವು ಗೋಹತ್ಯೆ ಮಾಡುವುದೇ ನಮ್ಮ ವಂಶಕ್ಕೆ ಕ್ಷೀಣವಲ್ಲವೇನಣ್ಣ? ಕೃಷ್ಣ, ಹಾಗಾದರೆ ಇದಕ್ಕೆ ಬೇರೆ ಮಾರ್ಗವೇ ಇಲ್ಲವೇ? ಇರುವುದು ಅಣ್ಣ. ಇಂದಿನಿಂದ 21 ದಿನ ಭೂಪ್ರದಕ್ಷಿಣೆ ಮಾಡಿ 18 ಪುಣ್ಯ ನದಿಗಳ ಸ್ನಾನ ಮಾಡಿ ಕಂಡ ದೇವರುಗಳ ದರ್ಶನ ಮಾಡಿ ಬಂದರೆ ಈ ಪಾಪವು ಪರಿಹಾರವಾಗುವುದೆಂದು ನಮ್ಮ ಗುರುಗಳಾದ ಸಾಂದೀಪ ಮುನಿಗಳು ಹೇಳುತ್ತಿದ್ದರು. ಅದರಂತೆ ನೀನು ಮಾಡುವೇನಣ್ಣ? ಕೃಷ್ಣ, ಹಾಗಾದರೆ ನಾನು ಈಗಲೇ ಭೂಸಂಚಾರಕ್ಕೆ ಹೊರಡುವೆನು. ನಾನು ಬರುವ ತನಕ ರಾಜ್ಯದ ಕಡೆ ಎಚ್ಚರದಿಂದಿರು. ನಾನಿನ್ನು ಬರುವೆನು ಕೃಷ್ಣ. ಆಗಬಹುದು, ನಡೆ ಅಣ್ಣ. ಅಣ್ಣ ಕೃಷ್ಣ, ಸ್ವಲ್ಪ ನಿಲ್ಲು. ಈಗ ತಾನೇ ದುರ್ಯೋಧನಿಗೆ ಯುದ್ಧದಲ್ಲಿ ಸಹಾಯ ಮಾಡುವೆನೆಂದು ವಚನ ಕೊಟ್ಟಿರುವೆ. ಅವನ ಗತಿ ಏನಣ್ಣ? ಕೃಷ್ಣ, ಯುದ್ಧದಲ್ಲಿ ಕೌರವರು ಪಾಂಡವರು ಒಡೆಹಾಡಿ ಮಾಡಿದರೆ ನನಗಾಗಬೇಕಾದ ಲಾಭವಾದರೂ ಏನು? ನನಗೆ ಬಂದೊದಗಿರುವ ಈ ಗೋಹತ್ಯೆ ಪಾಪವು ಪರಿಹಾರವಾದರೆ ಸಾಕಲಿದೆ ಕೃಷ್ಣ. ನಾನಿನ್ನು ಬರುವೆನು. ನಡೆ ಅಣ್ಣ. ನೀನು ಹಿಂತಿರುಗಿ ಬರುವಷ್ಟರಲ್ಲಿ ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ನಿಂತು ಪಾಂಡವರಿಂದ ಕೌರವರನ್ನು ನಾಶ ಮಾಡುವೆನು.